ತೇಗ್ ಬಂತು ಹೊಟ್ಟೆ ತುಂಬ್ತು, ಇನ್ನು ಜಾಗರಣೆ ಉಪವಾಸ ಮಾಡಬಹುದು. ಏನು ಮಗಳೇ ಅಪ್ಪ, ಅಯ್ಯೋ ಮೊಸರನ್ನ ತಿಂದು ಆಗೋಯ್ತಲ್ಲ ಮಗಳೇ. ನನಗೆ ಬೇಕಿರೋದ್ ಮೊಸರನ್ನ ಅಲ್ಲ ಮಾವ. ರಾಮಾಚಾರಿ ಸಿಗ್ಲಿಲ್ವಾ? ಸಿಗ್ದ. ಮತ್ ಯಾಕೆ ದುಃಖ? ಸಿಕ್ಕಿದ್ನಂಗಲ್ಲ, ಆ ಜಗಳ ಗಂಟಿ ಜೈಶಂಕರ್ ಮಗಳು ಚಾರುಲ ತಂಗೆ. ಯಾವ ನನ್ ಮಗಳು ಗೊತ್ತು, ಬಿರ್ಬಿರ ಅಂತ ಬಂದ್ಲು ರಾಮಾಚಾರಿ ಎಲ್ಲಿ ಅಂತ ನನ್ನೇ ಕೇಳಿದ್ಲು. ನನ್ ಮಾವನ್ ಕಡೆ ನೋಡೋ ಅಷ್ಟೊತ್ತಿಗೆ ಹೋಗೋನ್ ಮುಂದೆ ನಿಂತಿದ್ಲು. ನನಗ್ ಗೊತ್ತಿಲ್ಲ, ಅವಳು ಇಷ್ಟು ಶುದ್ಧ ಮಾತಾಡ್ದು, ಮಾವ ಅಷ್ಟು ಶುದ್ಧ ಮಾತಾಡ್ದ, ಮಾವ ನನ್ ಜೊತೆ 10 ಸೆಕೆಂಡ್ ಕೂಡ ಮಾತಾಡಲ್ಲ ಗೊತ್ತಾ. ಅವ್ಳ ಜೊತೆ 5 ನಿಮಿಷ 36 ಸೆಕೆಂಡ್ ಮಾತಾಡ್ದ. ಅವರಿಬ್ರ ಮಧ್ಯ ಏನೋ ಇದೆ. ಅಯ್ಯೋ ಇಲ್ಲ ಮಗಳೇ, ಅವತ್ ರಾಮಾಚಾರಿ ಮಾವ ಇವಳೇನೆ ಸ್ಕೂಟರ್ ಕುರ್ಸ್ಕೊಂಡು ಹೋಗ್ತಿದ್ದ ಅಂತ ನಾನು ಹೇಳ್ದೆ ತಾನೆ. ಅದಕ್ಕೆ ನಿಮ್ಮಅಪ್ಪ ಅವತ್ ಫೋನ್ ಮಾಡಿದಾಗ ಅವಳೆಲ್ಲಿ ನೀನ್ ಎಲ್ಲಿ ಅಂತ ಅವನು ಹೇಳಿದ್ನಲ್ಲಮ್ಮ. ಮಾವ ಸುಳ್ಳು ಹೇಳ್ತಾ ಇದ್ದಾನೆ. ರಾಮಾಚಾರಿಗೆ ಸುಳ್ಳು ಹೇಳಕ್ ಬರಲ್ಲಮ್ಮ, ನಿನಗ್ ಮಚ್ಚೆ ಇದೆ ಅಮ್ಮ. ನನಗ್ ಬೇಕಾಗಿರೋದ್ ಮಚ್ಚೆ ಅಲ್ಲ ಮಾಮ, ನೀನ್ ನನ್ಗೇನೇನೋ ಹೇಳಿ ಯಾವಾರಿಸ್ಬೇಡ. ಓ ಮೈ ಗಾಡ್, ಮಗಳಿಗೆ ಅನ್ಯಾಯ ಆಗ್ತಿದ್ರು ನೋಡ್ಕೊಂಡ್ ಸುಮ್ನೆ ಕೂರು. ಅಪ್ಪ ನಾನಲ್ಲ ದೀಪಾ, ಡೋಂಟ್ ವರಿ, ವಿಚಾರಿಸ್ತೀನಿ, ಇದಕ್ಕೊಂದ್ ಇತಿಶ್ರಿ ಹಾಡ್ತೀನಿ. ಇದೇ ದೇವಸ್ಥಾನದಲ್ಲಿ ನಿನ್ನ ರಾಮಾಚಾರಿ ಮದುವೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಇವತ್ತಮ್ಮ ಸೇರಿ ಮದುವೆ ಕಷ್ಟ. ಸುಮ್ಮನೆ ರೇ, ಒಂದು ಫ್ಲೋನ್ ಅಲ್ಲಿ ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಕಟ್ ಮಾಡ್ತಿಲ್ಲ. ಇಲ್ಲಿ ಏನ್ ನಡೀತಿದೆ ಅಂತ ಮೊದಲು ಕಂಡುಹಿಡಿಬೇಕು. ಅಂದ್ರೆ ಮಗಳಿಗೆ ಈ ಅಪ್ಪನೇ ಪ್ರೊಟೆಕ್ಟಿವ್, ಈಗ ಅದೇ ಅಪ್ಪನೇ ಡಿಟೆಕ್ಟಿವ್. ಮಗಳೇ ಫಾಲೋ ಮೀ. ಬನ್ನಿ ಮಾ. ಬನ್ನಿ ಅಪ್ಪ, ಅವ್ರು ಬಂದಿದ್ದಾರೆ. ನಮಸ್ಕಾರ. ನಮಸ್ಕಾರ. ಇವತ್ತು ಜೈಶಂಕರ್ ಅವರು ಜಾವತ್ ಪೂಜೆಗೆ ಕೊಟ್ಟಿದ್ರು, ಮನೆಯವರು ಯಾರು ಬರ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ರಾಮಾಚಾರಿ ತಿಳಿಸ್ದ, ಹೊರಗಡೆ ಕೂತಿದ್ದೆ. ನಿಮ್ಮ ಪೂಜೆಗೆ ನೀವು ಮೊದಲೇ ಇರಬೇಕಲ್ಲ ಮೇಡಮ್. ದೇವರ ದೃಷ್ಟಿಯಲ್ಲಿ ಯಾರು ಮೊದಲು ಯಾರು ಕೊನೆ ಹೇಳಿ, ಅವನ ಮುಂದೆ ಎಲ್ಲರೂ ಒಂದೇನೆ. ಧರ್ಮ ಉಪದ್ಮ. ಪೂಜೆ ಪ್ರಾರಂಭ ಮಾಡೋಣ. ಸ್ವಾಮಿ, ನಂದೊಂದು ಪ್ರಶ್ನೆ. ಶಿವನ್ಗೆ ಇಬ್ರು ಹೆಂಡ್ತಿರು, ಒಬ್ಳು ಗಂಗೆ ಒಬ್ಳು ಕಾವ್ರಿ. ತೊಡೆ ಮೇಲೆ ಕೂತವ್ರು ದೊಡ್ಡವರ, ತಲೆ ಮೇಲೆ ಕೂತವ್ರು ದೊಡ್ಡವರ? ರಾಮಾಚಾರಿ, ಈ ಪ್ರಶ್ನೆಗೂ ನಿಮ್ಮ ಕುಟುಂಬಕ್ಕೂ ಒಂದು ಹತ್ತಿರದ ಸಂಬಂಧ ಇದೆ ಅನ್ನೋದು ಗೊತ್ತಿರೋ ವಿಚಾರ. ನೋಡಿ, ಶಿವ, ಶಿವನ ಹೆಂಡತಿರು, ಶಿವನ ಆಭರಣ, ಇವೆಲ್ಲ ಸಂಕೇತಗಳು. ಇದು ಮೇಲ್ಮಟ್ಟಕ್ಕೆ ನೋಡಿದಾಗ ಕಥೆ ಥರ ಕಾಣುತ್ತೆ, ಆದರೆ ಅದರ ಆಳಕ್ಕೆ ಇಳಿದಾಗಲೇ ಪರತತ್ವ ಕಾಣೋದು. ಸದ್ಯಕ್ಕೆ ನಿಮ್ಮ ಪ್ರಶ್ನೆಗೆ ಉತ್ತರ ಕಥೆ ರೀತಿ ಹೇಳೋದಕ್ಕಿಂತ ಪಾತ್ರದ ಮೂಲಕ ಹೇಳೋದೇ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಶರ್ಮಿಳಾ ಮೇಡಮ್, ನೀವು ಹೇಳಿ, ತಲೆ ಮೇಲೆ ಕೂತಿರೋಳು ದೊಡ್ಡವಳ ಅಥವಾ ತೊಡೆ ಮೇಲೆ ಕೂತಿರೋಳು ದೊಡ್ಡವಳ? ಹೃದಯದಲ್ಲಿ ಕೂತವಳು ದೊಡ್ಡವಳು. ನೋಡಿದ್ರ ಎಂತ ಅದ್ಭುತವಾದ ಉತ್ತರ. ನೋಡಿ, ಈ ಹೃದಯ ಇದೆಯಲ್ಲ, ಇದು ದೇವರಿರೋ ಜಾಗ. ಇದರಲ್ಲಿ ಪ್ರೀತಿ ಜಾಸ್ತಿ ಆದಾಗ ಭಕ್ತಿ ಅಂತೀವಿ, ಭಕ್ತಿ ಜಾಸ್ತಿ ಆದಾಗ ಆ ಪರಮಾತ್ಮನನ್ನ ಕಾಣ್ತೀವಿ. ಶರ್ಮಿಳಾ ಮೇಡಮ್, ಗೋತ್ರ ನಕ್ಷತ್ರ ಹೇಳಿ. ಅದು ಅಮ್ಮ, ಯಜಮಾನ್ರು ಬಂದಿಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ, ನೀವು ಗೋತ್ರ ನಕ್ಷತ್ರ ಹೇಳಿ ಸಾಕು. ಎಲ್ಲ ಚಾರುಲತಾ ಬಂದಿದ್ದಾಳೆ. ಯಾರಮ್ಮ? ನಮ್ಮ ಯಜಮಾನ್ರ ಮೊದಲನೇ ಮಗಳು, ಅವಳು ಮುಖ್ಯ. ಅವಳೇ ಮೊದಲನೇ ಆರ್ತಿ ತಗೋಬೇಕು ಸ್ವಾಮಿ. ಹೌದಾ? ಆಯ್ತು. ಜೈಶಂಕರ್ ಅವ್ರಿಗೆ ಸಲ್ಲಬೇಕಾದ ಗೌರವ ಅವ್ರ ಮಗಳು ಚಾರುಲತಂಗೂ ಸಲ್ಲುತ್ತೆ. ರಾಮಾಚಾರಿ, ನೀನು ಹೋಗಿ ಅವ್ರನ್ನ ಕರ್ಕೊಂಡ್ಬಾ.
ಮೊದಲು ಪೂಜೆ ಪ್ರಾರಂಭ ಆಗಲಿ ಮೊಟ್ಟೆ ಏ ಮಂಗಣ ವಿಶೇಷನ ವಿಶಿಷ್ಟಾಯಂ ಶುಭದಿತೌ ಅಸ್ಯ ಯಜಮಾನಸ್ಯ ಆವು ಪೂಜೆ ಮಾಡದ ಬಿಟ್ಟು ಈ ಕೆಲಸ ಮಾಡಂಗಾಯ್ತು ಮಗಳ ಜೀವನ ಅಡಕತ್ರಲ್ಲಿದೆ ಎಲ್ಲಿ ಅವ ಚಾರು ಹಾ ಎಲ್ಲ ಕಿರುಕ್ರಾಣಿ ಅಕ್ಕ ನಾವು ಕೋಲ್ಡ್ ಡ್ರಿಂಕ್ ಕುಡಿತಾ ಏನು ಮಾಡ್ತಿದೀವಿ ಕುದಿತಿರ ಕೋಪನ ಕಂಟ್ರೋಲ್ ಮಾಡೋದಕ್ಕೆ ರಾಮಾಚಾರಿಗೆ ಏನು ಮಾಡ್ತೀನಿ ಅಂತ ಜನ ಎಲ್ಲ ಸೇರಿದ ಮೇಲೆ ನಂದೇ ಹವ ಮಗಳೇ ಅಲ್ಲೋಡು ಚಾರು ಕೂತಿದಳೆ ಅಲ್ಲೋಡು ಚಾರಿ ಬರ್ತಾ ಇದಾನೆ ನೋಡ್ದ್ಯಾ ನಿಮ್ಮ ಮಾವ ನಿನ್ನೇ ಹುಡುಕಂ ಬರ್ತಾ ಇದಾನೆ ನೀ ನೋಡಿದ್ರೆ ರಾಮಾಚಾರಿ ಬಗ್ಗೆ ಇಲ್ಲಿ ಸಲ್ಲಿದಲ್ಲ ಹೇಳ್ತೀಯಾ ರಾಮಾಚಾರಿ ಬರ್ತಿದ್ದಾನೆ ಸಾರಿ ಕೇಳೋದಿಕ್ಕೆ ಇರಬೇಕು ಒಪ್ಪಿಕೊಳ್ತೀಯಾ ನೋವೇ ಡ್ಯಾಡ್ನ ರೆಪ್ರೆಸೆಂಟ್ ಮಾಡ್ತಿರೋದು ನಾನು ಮಂಗಳಾರತಿ ನನಗೆ ಮೊದಲು ಕೊಡಿ ಈ ಲೆವೆಲ್ಗೆ ದೇವಸ್ಥಾನದಲ್ಲಿ ಯಾರು ದಕ್ಷಿಣೆ ಹಾಕಿಲ್ಲ ಅಲ್ವಾ ಸೋಮೆ ನಮಗ್ ಮಂಗಳಾರತಿ ಕೊಡಕ್ಕಿಲ್ವಾ ಭಗವಂತನ ಆಶೀರ್ವಾದ ಸಕಲ ಜೀವರಾಶಿಗಳಿಗೂ ಇದ್ದೇ ಇರುತ್ತೆ ಬಾ ಮುನಿಯಮ್ಮ ವಾಟ್ ಈಸ್ ದಿಸ್ ಇದು ಸೇವಾ ವರನ ಹೌದಮ್ಮ ಈ ಪುಣ್ಯದ ಕೆಲಸ ಮಾಡೋದಕ್ಕೆ ವರ್ಷಕ್ಕೆ ಒಬ್ಬರಿಗೆ ಮಾತ್ರ ಅವಕಾಶ ಸಿಗದು ಆ ಅವಕಾಶ ನಿನಗೆ ಸಿಕ್ಕಿದೆ ಅಂದ ಮೇಲೆ ಹೆಮ್ಮೆ ಪಡ್ಬೇಕಲ್ವಾ ಹೆಮ್ಮೆ ಇದನ್ನ ಇಟ್ಕೊಂಡು ಹೆಮ್ಮೆನ ಇಟ್ಕೊಳ್ಳೋದಲ್ಲಮ್ಮ ಹೊರಗಡೆ ಬಯಲ್ಶಿವ ಅಂತ ಒಂದು ಲಿಂಗ ಇದೆ ಆ ಲಿಂಗಕ್ಕೆ ಕಲ್ಯಾಣಿಯಿಂದ ನೀರು ತಂದು ಅಭಿಷೇಕ ಮಾಡಬೇಕು ಅಷ್ಟೇನಾ ಅಷ್ಟಕ್ಕೆ ಇಷ್ಟು ಬಿಲ್ಡಪ್ ನೋಡು ಚಿಲ್ಟು ಒಂದ್ಸರಿ ಮಾಡಿದ್ರೆ ಆಯ್ತಲ್ವಾ ಒಂದು ಸಲ ಅಲ್ಲ ನೂರ ಒಂದು ಸಲ ನೂರ ಒಂದ್ಸತಿನ ಹೌದಮ್ಮ ಯಾರ ಸಹಾಯನೂ ಇಲ್ಲದೆ ನಿನ್ನ ಸ್ವಶಕ್ತಿಯಿಂದ ನೂರ ಒಂದು ಸಲ ಕಲ್ಯಾಣಿಯಿಂದ ನೀರು ತಂದು ಆ ಲಿಂಗಕ್ಕೆ ಅಭಿಷೇಕ ಮಾಡಬೇಕಮ್ಮ ಚಾರು ಮೇಡಮ್ ನೀವೆಷ್ಟು ಪುಣ್ಯ ಮಾಡಿದ್ದೀರಿ ಗೊತ್ತಾ ಇಂಥ ಅವಕಾಶಕ್ಕೆ ಎಷ್ಟು ಜನ ಕಾಯ್ತಾ ಇರ್ತಾರೆ ಆ ದೇವರಿಗೆ ಸ್ನಾನ ಮಾಡಿಸೋ ಅವಕಾಶ ನೋಡಿ ಅದೇ ಬಯಲು ಶಿವ ಆ ಶಿವಲಿಂಗಕ್ಕೆ ನೀವು ಅಭಿಷೇಕ ಮಾಡಬೇಕಾಗಿರೋದು ಬನ್ನಿ ಕಲ್ಯಾಣಿ ತೋರಿಸ್ತೀನಿ ಚಾರು ಮೇಡಮ್ ಇದೇ ಕಲ್ಯಾಣಿ ಕಲ್ಯಾಣಿಗೂ ಶಿವಂಗೂ ಇಷ್ಟು ದೂರ ಇದೆ ಚಿಲ್ಟು ಆ ಶಿವನ ನಾವು ದೂರದ್ರೆ ದೂರ ಇರ್ತಾನೆ ಪ್ರೀತಿಯಿಂದ ಬಾರೋ ಅಂತ ಕರೆದ್ರೆ ಹತ್ರ ಇರ್ತಾನೆ ಚಾರು ಮೇಡಮ್ ಇದೇ ಕಲ್ಯಾಣಿಯಿಂದ ನೀವು ನೂರ ಒಂದ್ಸತಿ ನೀರು ತಗೊಂಡು ಅಲ್ಲಿರೋ ಶಿವನಿಗೆ ಅಭಿಷೇಕ ಮಾಡಬೇಕು
ಬನ್ನಿ.